ರಾಮನವಮಿ ದಿನ ಬಿಹಾರದ ಮಸೀದಿಯ ಮೇಲೆ ಕೇಸರಿ ಧ್ವಜ ಹಾರಿಸಿದ ಗುಂಪು ಎಫ್ಐಆರ್ ದಾಖಲು ರಾಮನವಮಿಯ ಸಂದರ್ಭದಲ್ಲಿ ಬಿಹಾರದ ಮುಜಾಫರ್ಪುರದಲ್ಲಿ ವ್ಯಕ್ತಿಯೊಬ್ಬರು ಮಸೀದಿಯ ಗೋಡೆಯನ್ನು ಹತ್ತಿ ಅದರ ಗೇಟ್ನ ಮೇಲೆ ಕೇಸರಿ ಧ್ವಜವನ್ನು ಹಾಕಿರುವಂತಹ ಬಗ್ಗೆ ವರದಿಯಾಗಿದೆ ದ್ವಿಚಕ್ರ ವಾಹನ ಮಿನುಗುವ ಕತ್ತಿಗಳು ಮತ್ತು ಹಾಕಿ ಸ್ಟಿಕ್ಗಳನ್ನು ಹಿಡಿದು ಸವಾರಿ ಮಾಡುವಂತಹ ಹಲವು ಮಂದಿ ಯುವಕರು ವ್ಯಕ್ತಿಯೊಬ್ಬರು ಮಸೀದಿಯ ಗೋಡೆಯನ್ನು ಹತ್ತಿ ಅದರ ಗೇಟ್ ಮೇಲೆ ಕೇಸರಿ ಧ್ವಜವನ್ನು ಹಾಕುವುದನ್ನು ಹುರಿದುಂಬಿಸಿದ್ದಾರೆ ಘಟನೆಯ ವಿಡಿಯೋ ಸದ್ಯ ವೈರಲ್ ಆಗಿದೆ ಪುರುಷರು ಸಂತೋಷದಿಂದ ಘೋಷಣೆ ಕೂಗುವುದು ಗೋಡೆಯ ಮೇಲೆ ಹತ್ತಿರುವ ಯುವಕನನ್ನು ಹುರಿದುಂಬಿಸುವುದನ್ನು ಕಂಡುಬಂದಿದೆ ಎಂದು ಎನ್‌ಡಿಟಿವಿ ವರದಿಯನ್ನ ಮಾಡಿದೆ ರಾಮನವಮಿಯನ್ನು ಆಚರಿಸುವ ಸಂದರ್ಭದಲ್ಲಿ ಯುವಕರು ಮೊಹಮ್ಮದ್ಪುರ ಗ್ರಾಮದ ದಕ್ಕವಾಂಗ್ಲಾ ಮಸೀದಿಯ ಮುಂದೆ ಮೆರವಣಿಗೆಯನ್ನ ನಡೆಸಿದ್ರು ಘಟನೆಯಲ್ಲಿ ಎಫ್‌ಐಆರ್ ದಾಖಲಿಸಿರುವುದನ್ನು ಎಸ್‌ಎಸ್‌ಪಿ ಮುಜಾಫರ್ ಜಯಂತ್ ಕಾಂತ್ ಖರೀದಿಪಡಿಸಿದ್ದಾರೆ ಆದರೆ ಈವರೆಗೆ ಯಾವುದೇ ಬಂಧನ ನಡೆದಿಲ್ಲ ಈ ಘಟನೆಯ ನಂತರ ಯಾವುದೇ ಕೋಮು ತಂಡೂರಿ ನಡೆದಿಲ್ಲ ಎಂದು ವರದಿಗಳು ಹೇಳಿವೆ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ